ನಮಸ್ಕಾರ. ಪಶುವೈದ್ಯರಾಗುವುದು ನಿಮ್ಮ ಕನಸೇ? ಹಾಗಿದ್ದಲ್ಲಿ ಕರ್ನಾಟಕ ಸಿಇಟಿ ಮುಖಾಂತರ ನಿಮಗೆ ಸೀಟ್ ಸಿಕ್ಕಿಲ್ಲ ಅಥವಾ ಪ್ರವೇಶಾತಿ ದೊರೆತಿಲ್ಲ ಅಂದರೆ ನಿರಾಶರಾಗುವಂತಹ ಅವಶ್ಯಕತೆ ಇಲ್ಲ. ಇನ್ನೊಂದು ಅವಕಾಶ ಇದೆ, ಅದು ಭಾರತೀಯ ಪಶುವೈದ್ಯಕೀಯ ಪರಿಷತ್ತಿನ ಪ್ರವೇಶಾತಿ. ಪ್ರತಿ ವರ್ಷ ದೇಶದ ಎಲ್ಲ ಕಾಲೇಜುಗಳಲ್ಲಿನ ಪ್ರತಿಶತ 15% ಸೀಟನ್ನ ವಿಸಿ ನಂತರ ತುಂಬುತ್ತಾರೆ. ಅದರ ಒಂದು ಅಧಿಸೂಚನೆ ಹೊರಬಿದ್ದಿದೆ. ಇದನ್ನ ರಾಷ್ಟ್ರ ಮಟ್ಟದಲ್ಲಿ ನೀಟ್ ಪಡೆದಿರುವಂತಹ ಸ್ಕೋರ್ ಮುಖಾಂತರ ಇದನ್ನ ಈ ಪ್ರವೇಶಾತಿಯನ್ನ ನೀಡ್ತಾರೆ. ಅದರ ವಿವರಗಳನ್ನ ಕೆಲವು ವಿವರಗಳನ್ನ ಇಲ್ಲಿ ಕೊಡುವಂತಹ ವಿಚಾರವನ್ನ ನಾನು ಈ ಒಂದು ವಿವಿಎಸ್ಸಿ ಅಂಡ್ ಎಚ್ ಪಶುವೈದ್ಯಕೀಯ ಪದವಿ ಕೋರ್ಸ್ 5.5 ವರ್ಷದ್ದಿದೆ, 5.5 ಇಯರ್ಸ್. ಅದರಲ್ಲಿ 1 ವರ್ಷದ ಕಂಪಲ್ಸರಿ ಇಂಟರ್ನ್ಶಿಪ್ ಅವಧಿ ಇರ್ತದೆ. ಸುಮಾರು 748 ಸೀಟ್ಗಳು ಈ 15% ಆಲ್ ಇಂಡಿಯಾದಲ್ಲಿ ಲಭ್ಯ ಇರ್ತವೆ. ಇವು ಹೆಚ್ಚಿನವು ಸರ್ಕಾರಿ ಕಾಲೇಜುಗಳಲ್ಲಿದ್ದು ಕೆಲವು ಖಾಸಗಿ ಕಾಲೇಜುಗಳು ಇದರಲ್ಲಿ ಒಳಗೊಂಡಿವೆ. ಆದರೆ ಈ ಎಲ್ಲ ಕಾಲೇಜುಗಳು ಕರ್ನಾಟಕದಲ್ಲಿವೆಯೇ ಇಲ್ಲ, ದೇಶದ ಎಲ್ಲ ರಾಜ್ಯಗಳಲ್ಲಿರುವ ಪಶುವೈದ್ಯ ನೀವು ಕರ್ನಾಟಕದಲ್ಲಿಯೂ ಕೂಡ ಈ ಪ್ರವೇಶಾತಿಯನ್ನು ಪಡೆಯಬಹುದು. ಆದರೆ ಒಂದು ರೆಸ್ಟ್ರಿಕ್ಷನ್, ಅವರು ನೀಡುವಂಥ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನವರು ನೀಡುವಂಥ ಯಾವುದೇ ಸ್ಕಾಲರ್ಶಿಪ್ಗೆ ನೀವು ಮದರ್ ಸ್ಟೇಟಲ್ಲಿ ತಾಯಿನಾಡಿನಲ್ಲಿ ಪಡೆದ್ರೆ ಅದಕ್ಕೆ ಅವಕಾಶ ಇರೋದಿಲ್ಲ. ಇದರಲ್ಲಿರುವ ಎಲ್ಲ ಡೀಟೇಲ್ಸ್ಗಳನ್ನು ಈ ಒಂದು ವೆಬ್ಸೈಟ್ಗಳಲ್ಲಿ vci.admissions.nic.in ಇದರಲ್ಲಿ ಹಾಗೂ dahd.nic.in ದಲ್ಲಿ ಇದರ ಹೆಚ್ಚುವರಿ ವಿವರಗಳನ್ನ ಕೊಟ್ಟಿದ್ದಾರೆ. ಪರೀಕ್ಷೆಯನ್ನ ಅಥವಾ ಈ ಪ್ರವೇಶಾತಿಯನ್ನ ಪಡಿಬೇಕಾದ್ರೆ ಬಹಳ ಅವಶ್ಯಕತವಾಗಿ ಇರಬೇಕಾಗಿರೋದು ಏನಂತ ಕೇಳಿದ್ರೆ, 2022ರ ನೀಟ್ ಯುಜಿ ಪರೀಕ್ಷೆಯನ್ನ ನೀವೆಲ್ಲರೂ ಬರೆದಿರಬೇಕು, ಕ್ವಾಲಿಫೈ ಆಗಿರಬೇಕು. ಮತ್ತೆ 10+2ದಲ್ಲಿ ಅಥವಾ ಪಿ ಯು ಸಿಯಲ್ಲಿ PCMBಯಲ್ಲಿ ಕನಿಷ್ಠ 50% ಬಯಾಲಜಿ ಇರದೇ ಇದ್ರೆ ಬಯೋಟೆಕ್ನಾಲಜಿಯಲ್ಲಿದ್ರೂ ನಡೆಯುತ್ತೆ. ಆದರೆ ಕನಿಷ್ಠ 50% ಅಂಕ ಪಡೆದಿರಲೇಬೇಕು. SC ST ಆಗಿದ್ರೆ ಅಥವಾ ಸ್ಪೆಷಲ್ ಕ್ಯಾಟಗರಿ ಸ್ಟೂಡೆಂಟ್ಸ್ ಆಗಿದ್ರೆ ಅವರಿಗೆ 47.5% ಅಂಕಗಳನ್ನು ಪಡೆದಿದ್ರೂ ಸಹಿತ ಅವರು ಅರ್ಹರಾಗ್ತಾರೆ. ನೀಟ್ 2022ರಲ್ಲಿ ಪಡೆದಿರುವಂತಹ ರ್ಯಾಂಕ್ ಹಾಗೂ ನಿಮ್ಮ ರಿಸರ್ವೇಷನ್ ಕ್ಯಾಟಗರಿಯ ಆಧಾರದ ಮೇಲೆ ಈ ಪ್ರವೇಶಾತಿ ನೀಡಲಾಗ್ತದೆ. ಇಲ್ಲಿ SC ST OBC ಹಾಗೂ ಓಪನ್ ಕ್ಯಾಟಗರಿ ಅಂದ್ರೆ ಜನರಲ್ ಕ್ಯಾಟಗರಿ ಅನ್ನುವಂತಹ 4 ಕ್ಯಾಟಗರಿಯಲ್ಲಿ ಮುಖ್ಯವಾಗಿ ಪ್ರವೇಶಾತಿಯನ್ನು ನೀಡಲಾಗ್ತದೆ. ಅದರ ಜೊತೆಗೆ ಫಿಸಿಕಲ್ ಡಿಸಬಿಲಿಟಿ ಅವರು ಕೂಡ ಅಪ್ಲೈ ಮಾಡಬಹುದು ಅನ್ನೋದು ಇಲ್ಲಿರುವಂತಹ ವಿಚಾರ. ಈ ಒಂದು ಸಂಕ್ಷಿಪ್ತವಾಗಿ ನೀವು ಈ ಒಂದು ಸ್ಕೋ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ನೋಡೋದಾದ್ರೆ, ಈ ಎಲ್ಲ ಪ್ರಕ್ರಿಯೆ ಮುಂದಿನ ಸೋಮವಾರ 28/11/2022ರಂದು ಪ್ರಾರಂಭವಾಗ್ತದೆ. ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಎಲ್ಲವೂ ಮುಗಿದು ಕಾಲೇಜಿಗೆ ರಿಪೋರ್ಟ್ ಆಗೋದು ಡಿಸೆಂಬರ್ 9ನೇ ತಾರೀಕಿಗೆ. ನೆಕ್ಸ್ಟ್ ಎರಡನೇ ರೌಂಡ್ ಡಿಸೆಂಬರ್ 12ನೇ ತಾರೀಕಿಗೆ ಆರಂಭವಾದ್ರೆ ಅದು ಡಿಸೆಂಬರ್ 23ರಂದು ನೀವು ಚಾಯ್ಸ್ ಫಿಲ್ಲಿಂಗ್ ಇರಬಹುದು, ಸೀಟ್ ಅಲಾಟ್ಮೆಂಟ್ ಪ್ರಾಸೆಸ್ ಇರಬಹುದು, ಮತ್ತೆ ಅನೌನ್ಸ್ಮೆಂಟ್ ಆಫ್ ರಿಸಲ್ಟ್ಸ್ ಇರಬಹುದು, ಮತ್ತೆ ರಿಪೋರ್ಟಿಂಗ್ ಟು ದ ಕಾಲೇಜ್ ಇರಬಹುದು. ಅವೆಲ್ಲವೂ ಮುಗಿಯುತ್ತೆ. ಮತ್ತೆ ಇದೆರಡಕ್ಕೂ ನಂತರ ಮಾಪ್ಅಪ್ ರೌಂಡ್ ಅನ್ನುವುದನ್ನು ಒಂದನ್ನು ಮಾಡ್ತಾರೆ. ಅದು 24 ಡಿಸೆಂಬರ್ 2022ರಂದು ಇರ್ತದೆ. ಅದೆಲ್ಲ ಪ್ರಕ್ರಿಯೆಯು 5 ಜನವರಿ 2023ರಂದು ಮುಗಿಯುತ್ತೆ ಅನ್ನುವಂತಹ ಮಾಹಿತಿಯನ್ನು ಅವರು ತಮ್ಮ ಒಂದು ಇನ್ಫಾರ್ಮೇಶನ್ ಬುಲೆಟಿನ್ ಮುಖಾಂತರ ಬಿಟ್ಟಿದ್ದಾರೆ. ಈ ಒಂದು 3 ರೌಂಡ್ಗಳಾದ ನಂತರ ಸ್ಟ್ರೇ ರೌಂಡ್ ಅಂತ ಇರ್ತದೆ. ಜಸ್ಟ್ ಅದು ಒಂದು ವಾಕ್ ಇನ್ ಅಡ್ಮಿಷನ್ ತರ, ಅದು ಕೊನೆಯ ಒಂದು ಫಿಸಿಕಲ್ ಅಪಿಯರೆನ್ಸ್ ಆಗ್ಬೇಕಾಗುತ್ತೆ ಕ್ಯಾಂಡಿಡೇಟ್ಸ್ ಆ ಸೀಟನ್ನು ತಗೊಳ್ಳಿಕ್ಕೆ. ಅದು ನವದೆಹಲಿಯ ಭಾರತೀಯ ಪಶುವೈದ್ಯಕೀಯ ಪರಿಷತ್ತಿನ ಆಫೀಸ್ನಲ್ಲಿ, ಅಂದ್ರೆ ನಾವು ಯಾವ್ದನ್ನ VCI ಆಫೀಸ್ ಅಂತೀವಿ ಅದರಲ್ಲಿ. ಈ ಒಂದು ಕೆಲವು ಮಾಹಿತಿಗಳನ್ನ ಅಭ್ಯರ್ಥಿಗಳು ನೆನ್ಪಿಡಬೇಕು. ಈ ಒಂದು ರಿಜಿಸ್ಟ್ರೇಷನ್ ಮಾಡ್ತಿರ್ಬೇಕಾದ್ರೆ, ಈ ಕೌನ್ಸಿಲಿಂಗ್ಗೆ ನೀವು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ನೀವು
ನ್ಯಾಷನಲ್ ಟೆಸ್ಟಿಂಗ್ ಅಥಾರಿಟಿಯಲ್ಲಿ ಅಂದ್ರೆ ನೀಟ್ ಬರೆಯುವಾಗ ಯಾವ ಮೇಲ್ ಐಡಿ ಮತ್ತು ಮೊಬೈಲ್ ಅನ್ನು ಉಪಯೋಗಿಸಿದರೆ ಅದೇ ಮೇಲ್ ಹಾಗೂ ಮೊಬೈಲ್ ಅನ್ನು ಉಪಯೋಗಿಸಬೇಕು. ಅದರಲ್ಲಿ ಏನಾದರೂ ಬದಲಾವಣೆಗಳಿದ್ರೆ ಅಡ್ರೆಸ್ ಏನಾದರೂ ಇದ್ರೆ ನಿಮ್ಮ ಒಂದು ಜವಾಬ್ದಾರಿ ಆಗುತ್ತೆ. ಅದರಲ್ಲಿ ತಪ್ಪು ಮಾಹಿತಿಗಳು ಏನಾದರೂ ಹೋದ್ರೆ ಅಥವಾ ಮಾಹಿತಿ ನಿಮಗೆ ಲಭ್ಯವಾಗದೇ ಇದ್ರೆ ಅದು ನಿಮ್ಮ ತಪ್ಪಾಗುತ್ತೆ. ಮ್ಯಾನ್ಯುವಲಿ ಇಲ್ಲಿ ಯಾವುದೇ ಒಂದು ಸೀಟ್ಗಳನ್ನ ಕೌನ್ಸಿಲಿಂಗ್ ಅನ್ನ ಮಾಡೋದಿಲ್ಲ ಭಾರತೀಯ ಪಶುವೈದ್ಯಕೀಯ ಪರಿಷತ್ತು ಅಂತ ಅವ್ರು ಹೇಳ್ತಾರೆ. ಮತ್ತೆ ಅವಾಗವಾಗ ನೀವು ವಿಸಿಐ ಕೌನ್ಸಿಲಿಂಗ್ ಪೋರ್ಟಲ್ ಅಂತರ್ಜಾಲ ತಾಣವಾದಂತಹ www.vci.admissions.nic.in ಇದರಲ್ಲಿ ನೀವು ಭೇಟಿಯಾಗಿ ಅಲ್ಲಿಯೇ ರಿಜಿಸ್ಟ್ರೇಷನ್ ಮಾಡಬೇಕಾಗತ್ತೆ. ಅಲ್ಲಿಯೇ ಸೀಟ್ ಅಲಾಟ್ಮೆಂಟ್ ಆಗುತ್ತೆ ಆನ್ಲೈನ್ ಅಲ್ಲಿ. ಮತ್ತೆ ಅಲ್ಲಿ ಆಗಿರುವಂತಹ ಅಲಾಟ್ಮೆಂಟ್ ಅನ್ನ ಅದನ್ನೇ ಮಾಹಿತಿ ಅಂತ ಪರಿಗಣಿಸಬೇಕು. ಮತ್ತೊಂದು ಸಪರೇಟ್ ಮಾಹಿತಿಯನ್ನ ನಿಮಗೆ ಪ್ರತಿಯೊಬ್ಬ ಅಭ್ಯರ್ಥಿಗೂ ಕಳಿಸೋದಿಲ್ಲ. ಮತ್ತೆ ಅವಾಗ ಅವಾಗ ನೀವು ಈ ಅಂತರ್ಜಾಲ ತಾಣವನ್ನು ನೋಡ್ತಾ ಇದ್ರೆ ನಿಮಗೆಲ್ಲ ಮಾಹಿತಿ ಸಿಗ್ತದೆ ಅನ್ನುವಂತಹ ಮಾಹಿತಿಯನ್ನ ಅವರು ಕೊಡ್ತಾರೆ. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಇದು ಮೆರಿಟ್ ಅಥವಾ ರ್ಯಾಂಕ್, ಯುಜಿ ನೀಟ್ 2022 ಬರೆದಿರುವಂತಹ ಮೆರಿಟ್ ಅಥವಾ ರ್ಯಾಂಕ್ ಆಧಾರದ ಮೇಲೆ ನಿಮ್ಮ ಕ್ಯಾಟಗರಿ ಅಥವಾ ನಿಮ್ಮ ಚಾಯ್ಸ್ ನಲ್ಲಿ ಲಭ್ಯವಿರುವ ಸೀಟ್ಗಳ ಆಧಾರದ ಮೇಲೆ ಈ ಒಂದು ಸೀಟ್ ಅನ್ನ ಕೊಡ್ತಾರೆ. ಮತ್ತೆ ಈ ಒಂದು ಇದರ ಬಗ್ಗೆ ರಿಟೇಲ್ ಇನ್ಫಾರ್ಮೇಶನ್ ಬ್ರೋಚರ್ ಬೇಕಂತಂದ್ರೆ ನನ್ನ ಒಂದು ಈ ಬಾಕ್ಸ್ ಅಲ್ಲಿ ಕೆಳಗಡೆ ಇರುವಂತಹ ಬಾಕ್ಸ್ ಅಲ್ಲಿ ನಾನು ಗೂಗಲ್ ಡ್ರೈವ್ ದ ಒಂದು ಲಿಂಕ್ ಅನ್ನ ಕೊಟ್ಟಿದ್ದೀನಿ. ನೀವು ಅದರಲ್ಲಿ ಪ್ರಾಸ್ಪೆಕ್ಟಸ್ ಅನ್ನ ನೋಡಬಹುದು. ಆ ಲಿಂಕ್ ಅನ್ನ ಇಲ್ಲೂ ಸಹಿತ ನಾನು ಟೈಪ್ ಮಾಡಿದ್ದೀನಿ. ಇಷ್ಟನ್ನ ಹೇಳ್ತಾ ನಿಮ್ದು ಯಾವ್ದಾದ್ರು ಸಂಶಯಗಳಿದ್ದಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಬರೆದಲ್ಲಿ ಅದಕ್ಕೆ ಉತ್ತರ ನೀಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಾಗುವುದು. ಥ್ಯಾಂಕ್ ಯು ಆಲ್.